श्री राम समर्थ संतर साधने मनुष्य जीवन याव अर्थवु नमगे तिलियुत्तदियो अदक्कनुसारवागि तम्म जीवन पुनर्रचनेयन्नु माडिकोळ्ळुव धैर्यवु संतरल्ली इरुत्तदे। जीवन पुनर्रचनेयन्नु माडिकोळ्ळुवदक्कागि अंतरंगदल्ली आमूलाग्र परिवर्तने माडिकोळ्ळबेकागुत्तदे। नम्म दृष्टिकोण, नम्म अभ्यासगळु, नम्म वासनेगळु, नम्म ध्येयगळु ಹಾಗೂ ನಮ್ಮ ಸಂಬಂಧಗಳು ಇವುಗಳಿಗೆ ಆತ್ಮಾನುಕೂಲ ತಿರುವು ಕೊಡುವುದೇ ಸರ್ವ ಸಾಧನೆಗಳ ಮರ್ಮವಾಗಿರುತ್ತದೆ। ಈ ರೀತಿಯಾಗಿ ಅತ್ಯಂತ ಜಿಗುಟುತನದಿಂದ ಸಾಧನೆ ಮಾಡಿದರೆ ಆತ್ಮದರ್ಶನವಾಗುತ್ತದೆ। ಸಾಧನೆಯ ದೃಷ್ಟಿಯಿಂದ ಸಂತರ ಅಭಿಪ್ರಾಯವು ಹೀಗೆ ಇರುತ್ತದೆ। ಅ ನಮ್ಮ ದೇಹವೇ ಅಸ್ಥಿರ ಹಾಗೂ ಪರಾವಲಂಬಿಯಾಗಿರುವುದರಿಂದ ಅದರಿಂದ ಪ್ರಾಪ್ತವಾಗುವ ಸುಖಗಳು ಅದರಂತೆ ಕ್ಷಣಿಕ ಹಾಗೂ ಪರಾವಲಂಬಿಯಾಗಿರುತ್ತವೆ। ಆದ್ದರಿಂದ ದೇಹ ಸುಖವು ಎಷ್ಟೇ ಪ್ರಾಪ್ತವಾದರೂ ಮನುಷ್ಯನ ಮನಸ್ಸಿಗೆ ಎಂದೂ ಪೂರ್ಣ ತೃಪ್ತಿಯಾಗುವುದಿಲ್ಲ। ಆ ಪೂರ್ಣ ಸುಖ ಅಥವಾ ಆನಂದವು ಶಾಶ್ವತ ಹಾಗೂ ಸ್ವತಂತ್ರವಾಗಿರುತ್ತದೆ। ಆದ್ದರಿಂದ ಅದು ಶಾಶ್ವತ ಹಾಗೂ ಪೂರ್ಣ ವಸ್ತುವಿನ ಹತ್ತಿರವೇ ಪ್ರಾಪ್ತವಾಗುತ್ತದೆ। ಭಗವಂತನೊಬ್ಬನೇ ಅಂಥ ವಸ್ತು ಆಗಿರುವುದರಿಂದ ನಾವು ಯಾವಾಗಲೂ ನಮ್ಮ ಮನಸ್ಸನ್ನು ಅವನ ಹತ್ತಿರಿಡುವ ಪ್ರಯತ್ನ ಮಾಡಬೇಕು। ಮನಸ್ಸನ್ನು ಭಗವಂತನ ಹತ್ತಿರ ತೊಡಗಿಸಿಡುವುದಕ್ಕೆ ಸಾಧನೆ ಅನ್ನುತ್ತಾರೆ। ಭಕ್ತಿ ಹಾಗೂ ಉಪಾಸನೆ ಇದೇ ಆಗಿರುತ್ತದೆ। ಯಾರ ಮನಸ್ಸು ಭಗವಂತನಲ್ಲಿ ತೊಡಗುತ್ತದೆಯೋ ಅವರ ಮನಸ್ಸಿನಲ್ಲಿ ಭಗವಂತನ ಗುಣಗಳು ತಾವಾಗಿಯೇ ಪ್ರಾಪ್ತವಾಗುತ್ತವೆ। ಅವರ ಜೀವನಕ್ಕೆ ಒಂದು ಹೊಸ ತೇಜ ಬರುತ್ತದೆ। ಅಜ್ಞಾನ, ಚಿಂತೆ, ಭಯ, ದುಃಖ, ಸ್ವಾರ್ಥ ಹಾಗೂ ದೌರ್ಬಲ್ಯ ಇವುಗಳ ಲವಲೇಶವೂ ಕೂಡ ಅವನ ಜೀವನದಲ್ಲಿ ಉಳಿಯುವುದಿಲ್ಲ। ಅವನು ನಿಜವಾಗಿಯೂ ಕೃತಕೃತ್ಯನಾಗುತ್ತಾನೆ। ಸ್ವತಃ ಅವನಿಗೆ ಪರಮಾನಂದ ಸ್ಥಿತಿಯ ಅನುಭವ ಬಂದ ಮೇಲೆ ಸಂತನಾದ ಆ ಮನುಷ್ಯನು ಜಗತ್ತನ್ನು ಆನಂದದ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗುವ ಪ್ರಯತ್ನ ಮಾಡುತ್ತಾ ಜೀವನಯಾಪನೆ ಮಾಡುತ್ತಾನೆ। ಈ ಸಾಮಾನ್ಯ ಮನುಷ್ಯನ ಮನಸ್ಸು ದೇಹಕ್ಕೆ ಅಂಟಿಕೊಂಡಿರುತ್ತದೆ ಹಾಗೂ ದೇಹದ ಆಧಾರದಿಂದಲೇ ನಡೆಯುತ್ತದೆ। ಆದ್ದರಿಂದ ಸಾಧಕನು ವ್ಯರ್ಥವಾಗಿ ತನ್ನ ದೇಹಕ್ಕೆ ಕಷ್ಟ ಕೊಡಬಾರದು। ದೇಹವು ಪ್ರಾರಬ್ಧಾಧೀನವಾದ್ದರಿಂದ ಪರತಂತ್ರವಾಗಿ ಸುಖ ದುಃಖವನ್ನು ಅನುಭವಿಸುತ್ತದೆ। ಆದ್ದರಿಂದ ನಮ್ಮ ಪಾಲಿಗೆ ಬಂದ ಸುಖ ದುಃಖದ ವಿಷಯದಲ್ಲಿ ಬೇಸರ ಪಟ್ಟುಕೊಳ್ಳದೆ ಸಾಧನೆಯನ್ನು ಮಾಡುತ್ತಿರಬೇಕು। ಸಾಧನೆಯಲ್ಲಿ ಕೇವಲ ತತ್ವ ವಿಚಾರಕ್ಕಿಂತಲೂ ಆ ತತ್ವವನ್ನು ಬಾಳುವುದಕ್ಕೆ ನಿಜವಾದ ಮಹತ್ವವಿರುವುದರಿಂದ ಅನುಭವರಹಿತ ಶುಷ್ಕ ಪಾಂಡಿತ್ಯದ ವಿಷಯದಲ್ಲಿ ಮನಃಪೂರ್ವಕ ಬೇಸರವಿರಬೇಕು। ಬದ್ಧತನದಿಂದ ಸಿದ್ಧತನದವರೆಗೆ ಸಾಧಕನಿಗೆ ಸಾಮಾನ್ಯವಾಗಿ ನಾಲ್ಕು ಮೆಟ್ಟಿಲು ಏರಿ ಹೋಗಬೇಕಾಗುತ್ತದೆ: ಜಿಜ್ಞಾಸೆ, ಮುಮುಕ್ಷುತ, ಸಾಧಕಾವಸ್ಥೆ ಹಾಗೂ ಸಿದ್ಧಾವಸ್ಥೆ ಎಂಬ ಕ್ರಮದಿಂದ ಮನುಷ್ಯನು ಮುಂದುವರಿಯುತ್ತಾ ಹೋಗುತ್ತಾನೆ ಹಾಗೂ ಕೊನೆಗೆ ಪರಮಾತ್ಮ ಸ್ವರೂಪನಾಗುತ್ತಾನೆ। ಸದ್ಗುರುನಾಥ ಮಹಾರಾಜ ಕೀ ಜಯ್। ಜಯ್ ಜಯ್ ರಘುವೀರ।